ಹಲೋ ವೀಕ್ಷಕರೇ, ಶಾರದಾ ಕೈ ರುಚಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಈಗಂತೂ ಚಳಿಗಾಲ ಅಲ್ವಾ, ಅದಕ್ಕೋಸ್ಕರ ಬೇಗ ಕೆಮ್ಮು ನೆಗಡಿ ಎಲ್ಲ ಬರುತ್ತೆ. ಅದಕ್ಕೆ ಇವತ್ತು ಒಂದು ಮಸಾಲ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಮೊದಲಿಗೆ 1 ಲೋಟ ಹಾಲು ತೊಗೊಂಡಿದ್ದೀನಿ ನಾನು, ಮತ್ತು 1 ಲೋಟ ನೀರು ಹಾಕ್ತಾಯಿದ್ದೀನಿ. ಅದು ಗಟ್ಟಿ ಇರಬಾರ್ದು ಮಸಾಲ ಹಾಲು, ಅದಕ್ಕೋಸ್ಕರ 1 ಲೋಟ ನೀರು ತೊಗೋತಾಯಿದ್ದೀನಿ. ಫಸ್ಟು ನೀರಲ್ಲಿ ಬಿಸಿ ಮಾಡಿಕೊಂಡು ಅದೆಲ್ಲ ಬೇಯಿಸ್ಕೊಂಡು ಬೇಕಾದರೂ ಮಾಡ್ಕೋಬೋದು, ಆಮೇಲೆ ಹಾಲು ಬೇಕಾದ್ರೆ ಹಾಕ್ಬೋದು. ನೋಡಿ, ಫಸ್ಟು ಪುದೀನ ಹಾಕ್ಕೋತಾ ಇದ್ದೀನಿ ನಾನು. ಪುದೀನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಪುದೀನೂ ಹಾಕ್ತಾಯಿದ್ದೀನಿ. ಇವಾಗ ಹಾಲು ಬಿಸಿಗಿಟ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಶುಂಠಿನ ಸಣ್ಣಗೆ ಲಚ್ಕೋತಾ ಇದ್ದೀನಿ ನಾನು. ಅಚ್ಚೆ ಹಾಕಿದ್ರೆ ಅದು ರಸ ಬಿಡಲ್ಲ, ಅದಕ್ಕೋಸ್ಕರ ರಸ ಚೆನ್ನಾಗಿ ಬಿಡಬೇಕು ಅಂತ ಲಚ್ಚೆ ಹಾಕ್ತಾಯಿದ್ದೀನಿ. 1-2 ಲವಂಗ ಕೂಡ ಹಾಕ್ಕೋತಾ ಇದ್ದೀನಿ. ಲವಂಗ ಅದು ಮರದ ಕಲರ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ, ಲವಂಗ. ನೋಡಿ, ಇವಾಗ ಶುಂಠಿ ಮತ್ತು ಲವಂಗ ಕೂಡ ಕೆಚ್ಕೊಂಡಿದ್ದೀನಿ, ಕೆಚ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸಕ್ಕರೆ ಹಾಕ್ಕೊಳ್ಳೋಣ. ಮತ್ತು 1/4 ಗಂಟೆ 10 ನಿಮಿಷನಾದರೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಆವಾಗ ಅದರದ್ದು ಪುದೀನದು, ಶುಂಠಿದು, ಲವಂಗದ್ದೆಲ್ಲ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಆವಾಗ ತುಂಬ ಟೇಸ್ಟ್ ಇರುತ್ತೆ. ಆಮೇಲೆ ಹಾಕ್ಕೊಳ್ಳೋಣ ಸಕ್ಕರೆನ. ಇವಾಗ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ, ಬೆಂದಿದೆ. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. 1-2 ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಇವಾಗ 1-2 ನಿಮಿಷ ಬೇಯಬೇಕಾಗತ್ತೆ, ಸಕ್ಕರೆ ಎಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವಾಗ ಬೆಂದಾಗಿದೆ, ಸೋಸ್ಕೊಳ್ಳೋಣ. ಸೋಸ್ಕೊತಾ ಇದ್ದೀನಿ. ನೋಡಿ, ಕಾಫಿ ಸೋಸೋ ಜಾಲರಿನಲ್ಲಿ ಸೋಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಶುಂಠಿ, ಪುದೀನ, ಲವಂಗದ್ದೆಲ್ಲ ಮೇಲೆ ಬಂದ್ಬಿಟ್ಟಿದೆ. ನೋಡಿ, ಇವಾಗ ಇನ್ನೊಂದು ಗ್ಲಾಸಿಗೆ ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಮಸಾಲ ಹಾಲು ರೆಡಿಯಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಸಾಲ ಹಾಲು ರೆಡಿಯಾಗಿದೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟಲ್ಲಿ ಹೇಗಿದೆ ಅಂತ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.